Scorpio. ವೃಶ್ಚಿಕ ರಾಶಿಯವರು ನೋಡೋಣ. ತುಂಬ ಜೀನಿಯಸ್ಸ ನೀವು, ಗಡಿಗೆ ಸಿದ್ಧ ಹೋಳಿಗೆ ಮೆದ್ದ ಅಂತಾರಲ್ಲ ಹಂಗೆ. ಓಕೆ, ತುಂಬ ರಿಲೇಷನ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂತ ಅನಿಸಿದ್ರೆ ಆ ರಿಲೇಷನ್ಶಿಪ್ ಸರಿ ಹೋಗುವಂಥ ಸಾಧ್ಯತೆ ಇದೆ. ಸರಿಯಾಗಿ ಕಮ್ಯುನಿಕೇಟ್ ಮಾಡಿ, ಸರಿಯಾಗಿ ಒಬ್ರು ಗೊತ್ತಿರೋ ಮಾಹಿತಿ ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋದ್ರಿಂದ ಸಾಕಷ್ಟು ಒಳ್ಳೆಯದಾಗತ್ತೆ. ಕೋಪನ ಕಂಟ್ರೋಲಲ್ಲಿ ಇಟ್ಕೊಂಡು ಪ್ರಯತ್ನ ಪಟ್ಟಿದ್ದೇ ಆದರೆ, ತಾಳ್ಮೆಯಿಂದ ಇನ್ನೊಬ್ಬರು ಮಾತನ್ನು ಕೇಳಿಸ್ಕೊಂಡು ನಿಮ್ಮ ಮಾತನ್ನು ಅವ್ರಿಗೆ ಸೇಮ್ ಆ್ಯಸ್ ಇಟ್ ಈಸ್ ತಿಳಿಸ್ಕೊಟ್ಟಿದ್ದೇ ಆದರೆ ಖಂಡಿತ ಅದರಲ್ಲಿ ಒಳ್ಳೆಯದಾಗತ್ತೆ. ಜೊತೆಗೆ ನೀವು ರೂಲ್ಸ್ ಬ್ರೇಕರು ನೀವೇ, ರೂಲ್ಸ್ ಮೇಕರು ನೀವೇ. ಸೊ ಎಸ್, ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬಂದು ಸ್ವಲ್ಪ ಪ್ರಯತ್ನನ, ಹೆಚ್ಚಿನ ಪ್ರಯತ್ನ ಕೇಳ್ತಾ ಇದೆ, ಮಾಡಿ. ನಿಮ್ಗೆ ಹೇಗೆ ಅನಿಸುತ್ತೋ ಅದು ಮಾಡಿ, ತುಂಬ ನಿಧಾನ ಮಾಡಬೇಡಿ. ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಇಮಿಡಿಯೇಟಾಗಿ ಏನು ಮಾಡಬೇಕೋ ಮಾಡಿ. ತುಂಬ ರೆಸ್ಪಾನ್ಸಿಬಿಲಿಟಿ ಬರ್ತಾ ಇದೆ, ತುಂಬ ಸಕ್ಸಸ್ ಬರ್ತಾ ಇದೆ, ತುಂಬ ಸ್ಟೇಟಸ್ ತುಂಬ ಚೆನ್ನಾಗಿ ಆಗ್ತೀರಾ, ತುಂಬ ಪವರ್ ಬರ್ತಾ ಇದೆ, ತುಂಬ ಹೈ ಲೆವೆಲ್ಗೆ, ಹೈಯರ್ ಲೆವೆಲ್ಗೆ ಹೋಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಅಸಾಧ್ಯ ಸಂಗತಿಗಳನ್ನ ಅಥವಾ ಹೊಸ ತನನ, ಹೊಸ ವಿಷಯಗಳನ್ನ ಜಾಸ್ತಿ ತಿಳ್ಕೊಳ್ತೀರಾ, ಅದರಿಂದ ಸಾಕಷ್ಟು ಯಶಸ್ಸನ್ನು ಕೂಡ ಪಡಿತೀರಾ ಅಂತ ಹೇಳ್ತಾ ಇದೆ. ಖಂಡಿತ ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ, ರಿಯೂನಿಯನ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಜಗಳಕ್ಕೆ ಬಂದವರು ಕೂಡ ನಿಮ್ಮ ಜೊತೆ ಕಾಂಪ್ರಮೈಸ್ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಓಕೆ ಶಿವ, ತುಳಸಿ ಮಾತೆ ಇದ್ದಾರೆ. ಸೊ ಮೇ ಬಿ ಯುಗಾದಿ ಬಂದಿರೋದ್ರಿಂದ, ಯುಗಾದಿ ಬಂತಲ್ವ ಇನ್ನು, ಶ್ರಾವಣ ಅಲ್ಲ, ಬೇಸಿಗೆ ಅಥವಾ ಯುಗಾದಿ ಬಂದಮೇಲೆ ಗಿಡ ಎಲ್ಲ ಹೆಚ್ಚು ಚಿಗುರುತ್ತೆ ಅಲ್ಲ, ಹಾಗಾಗಿ ಹೆಚ್ಚು ತುಳಸಿ ಮಾತೆನ, ವೃಂದಾವನನ ಬೆಳೆಸಿ ಅಂತ ಹೇಳ್ತಾ ಇದ್ದಾರೆ. ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ಆರೋಗ್ಯನ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಜೊತೆಗೆ ಬಹಳಷ್ಟು ಚಾರಿಟಿ ಕಡೆಯಿಂದ ನಿಮಗೆ ಒಳ್ಳೆಯ ನ್ಯೂಸ್ ಬರೋ ಅಂಥ ಸಾಧ್ಯತೆ ಇದೆ. ಸಾಕಷ್ಟು ಅನ್ಎಕ್ಸ್ಪೆಕ್ಟೆಡ್ ವೇ ಕಡೆಯಿಂದ ನಿಮಗೆ ಕಾಲೇಜಲ್ಲಿ ಸ್ಕಾಲರ್ಶಿಪ್ ಸಿಗೋದಾಗಲಿ ಅಥವಾ ಸೀಟ್ ಸಿಗೋದಾಗಲಿ, ಈ ಥರ ಅನ್ಎಕ್ಸ್ಪೆಕ್ಟೆಡಾಗಿ ಸಾಕಷ್ಟು ವಿಚಾರಗಳು ನಿಮಗೆ ಸಿಗುತ್ತೆ. ನಿಮ್ಮ ಫೇವರಬಲ್ ಆಗಿ ಈ ಮಂತ್ ಇರುತ್ತೆ. ನೆಗೆಟಿವಿಟಿಯಿಂದ ಹೋಮದ ಎನರ್ಜಿ ಕೂಡ ಇದೆ, ನೆಗೆಟಿವಿಟಿಯಿಂದ ನೀವು ಹೊರಗೆ ಬರ್ತೀರಾ. ಹೊಸ ಸಂಸ್ಥಾನ ಅಥವಾ ಹೊಸ ಸಂಸ್ಥೆನ ಹುಟ್ಟಾಗ್ತೀರ, ಅಥವಾ ಹೊಸ ದೇವಸ್ಥಾನ, ಹೊಸ ವಿಗ್ರಹ, ಏನೋ ಒಂದು ಹೊಸತನ, ಹೊಸ ಗುರುಕುಲ, ಸ್ಕೂಲ್ ಇರ್ಬೋದು, ಈ ಥರ ಹೊಸದೇನೋ ನಿಮ್ಮ ಜೀವನದಲ್ಲಿ ಈ ತಿಂಗಳು ಆಗುತ್ತೆ. ಹೊಸ ಬ್ರ್ಯಾಂಡ್ ನ್ಯೂ ಎನರ್ಜಿ ಇಲ್ಲಿ ಇದೆ, ಬ್ರ್ಯಾಂಡ್ ನ್ಯೂ ಪರ್ಸನ್ ಆಗಿ ನೀವು ಬದಲಾಗ್ತೀರಾ. ಕೃಷ್ಣ ಮತ್ತು ವೃಂದಾದೇವಿ ಇದ್ದಾರೆ. ಸೊ ವೃಂದಾವನ ಕೃಷ್ಣ ನಿಮ್ಮ ಮನೆಯ ತೋಟದಲ್ಲಿ ಅಥವಾ ನೀವು ಜಮೀನಿಟ್ಟಿದ್ರೆ ಅಥವಾ ನೀವು ಏನಾದರೂ ತೋಟ ಥರ ಮಾಡಿದರೆ ಅಲ್ಲಿ ದೈವ ಸಂಚಾರ ಆಗುವಂಥ ಸಾಧ್ಯತೆ ಇದೆ. ಓಕೆ, ತುಂಬ ಎನರ್ಜಿ ಬರ್ತಾ ಇದೆ, ಬಟ್ ಏನು ತಿಳಿಸ್ಕೊಡುವಂಥ ಎನರ್ಜಿ ಬರ್ತಾ ಇಲ್ಲ. ತುಂಬ ಸೀಕ್ರೆಟ್ ಎನರ್ಜಿ ಇದೆ. ನಿಮ್ಮ ಸುತ್ತಮುತ್ತ ಇರೋರು ನಿಮಗೆ ತುಂಬ ಸೀಕ್ರೆಟ್ ಮಾಡ್ತಾ ಇದ್ದಾರೆ, ನಿಮ್ಮ ಎನರ್ಜಿ ನಿಮಗೆ ತಿಳಿದಿರೋ ಹಾಗೆ ತಡಿತಾ ಇದ್ದಾರೆ. ಅದ್ರ ಬಗ್ಗೆ ಎಚ್ಚರಿಕೆನ ವಹಿಸಿ. ಹೇಗೆ ವಹಿಸೋದು ನಿಮಗೆ ಗೊತ್ತಿದೆ. ಐ ಆಮ್ ವೆರಿ ಹ್ಯಾಪಿ. ಕಾರ್ಡ್ಸ್ ಹೀಗೆ ಬಂದಿದೆ. ಇಷ್ಟು ದಿನ ತುಂಬ ನೆಗೆಟಿವಿಟೀಲಿ ಇದ್ರಿ, ಇಷ್ಟು ದಿನ ತುಂಬ ಸಮಸ್ಯೆಯಲ್ಲಿ ಇದ್ರಿ, ನಿಮ್ಮ ಬರೀ ನೋಡಿ ಕೃಷ್ಣ ಬಂತು ಆಗಲೇ, ಇಲ್ಲೂ ಕೂಡ ಕೃಷ್ಣನ ಆಶೀರ್ವಾದ ಇದೆ, ತುಂಬ ಕೃಷ್ಣನ ಆಶೀರ್ವಾದ ಇದೆ. ಕೃಷ್ಣನ ಬಿಡಬೇಡಿ ಈ ತಿಂಗಳು, ಏನೇ ಆಗೋಗ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ,
ಫಸ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ತುಂಬಾ ಬೇರೆ ರೀತಿದೆ, ಎನರ್ಜಿಲಿ ಇದ್ದೀರಾ, ಅದರಿಂದ ಹೊರಗೆ ಬನ್ನಿ. ಸೊ ಹೇಗೆ ಹೇಳೋದು, ಸೊ ಒಂದು ಲೈಫಿಗೆ ಒಬ್ಬರು ಇದ್ದರೆ ಸಾಕಲ್ವಾ? ಯಾಕೆ ಇಷ್ಟೊಂದು ಜನ ಜೊತೆ ರಿಲೇಷನ್ಶಿಪ್ಪು, ಅಥವಾ ಅಷ್ಟು ಜನ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡಿರೋರ ಜೊತೆ ನಿಮಗೆ ರಿಲೇಷನ್ಶಿಪ್ಪಿನ ಅಗತ್ಯ ಇದೆಯಾ? ಓಕೆ, ಹೊಸ ಪ್ರೀತಿ ಬರ್ತಾ ಇದೆ, ನ್ಯೂ ಲವ್ ಬರ್ತಾ ಇದೆ, ನಿಮ್ಮ ರೊಮ್ಯಾಂಟಿಕ್ ಲೈಫ್ ಓವರ್ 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 ಫ್ಲೋ ಆಗ್ತಾ ಇದೆ. ಮ್ಯಾನ್ ಹೋಲ್ಡಿಂಗ್ ಅರ್ಟ್, ವುಮೆನ್ ಹೋಲ್ಡಿಂಗ್ ಅರ್ಟ್. ನಿಮ್ಮ ಪ್ರೀತಿಗೆ ಮನ್ನಣೆ ಸಿಗೋದ್ರಲ್ಲಿ ಇದೆ, ಸೋಲ್ಮೇಟ್ ಇದ್ದೀರಾ ಇಬ್ರು, ಸಾರಿ, ಸಾಕಷ್ಟು ಯಶಸ್ಸು ಇದೆ, ಸಾಕಷ್ಟು ಪ್ರೀತಿ ಇದೆ, ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ, ನೀವು ನಂಬಿರುವಂಥ ದೇವರು ನಿಮ್ಮ ಕೈ ಬಿಡೋದಿಲ್ಲ, ಸಾಕಷ್ಟು ಯಶಸ್ಸನ್ನು ನಿಮ್ಮ ಪ್ರೇಮ ಜೀವನಕ್ಕೆ ತರ್ತಾರೆ. ಸೋಲ್ಮೇಟ್ ಎನರ್ಜಿಗೆ ಸಕ್ಸಸ್ ಸಿಗುತ್ತೆ. ನಿಮ್ಮ ಪ್ರೇಮಿ ನಿಮ್ಮಷ್ಟೇ ನಿಮ್ಮನ್ನು ಪ್ರೀತಿಸ್ತಾರೆ, ನಿಮ್ಮ ಪಾರ್ಟ್ನರ್ ನಿಮ್ಮಷ್ಟೇ ನಿಮ್ಮನ್ನು ಪ್ರೀತಿಸ್ತಾರೆ, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ನಿಮ್ಮಷ್ಟೇ ಪ್ರೀತಿಸ್ತಾರೆ. ಹೊಸ ಮನೆ ಕಟ್ಟುವಂಥ ಸಾಧ್ಯತೆ ಇದೆ, ಮನೆ ರಿಪೇರಿ ಕಾರ್ಯ, ರಿಲೇಷನ್ಶಿಪ್ ರಿಪೇರಿ ಕಾರ್ಯ, ಅಥವಾ ನಿಮ್ಮ ಆಫೀಸ್ ರಿಪೇರಿ ಕಾರ್ಯ ಸರಿ ಹೋಗುವಂಥ ಸಾಧ್ಯತೆ ಇದೆ. ಪ್ರೀತಿಲಿ ಯಶಸ್ಸು, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ನಿಮ್ಮ ಮೇಲೆ ನಿಮಗೆ ಯಶಸ್ಸು ಸಿಗುತ್ತೆ. ಮೊದಲನೇದಾಗಿ ನೀವು ನಂಬಿರುವಂಥ ಶಕ್ತಿ ದೇವತೆ ನೀವು ಅಂದ್ಕೊಂಡಿದ್ದನ್ನೆಲ್ಲ ಕೊಡ್ತಾರೆ. ಸಾಕಷ್ಟು ಹೊಗಳಿಕೆ, ಸಾಕಷ್ಟು ಸನ್ಮಾನಗಳು ನಡೆಯುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲವೂ ಆವತ್ತೆ. ಏನು ಹೇಳಿ, ಇಲ್ಲಿ ಗುಡ್ ನ್ಯೂಸ್ ಬಿಟ್ಟರೆ ಒಂದೇ ಒಂದು ಬ್ಯಾಡ್ ನ್ಯೂಸ್ ಕೂಡ ಇಲ್ಲ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದೆ. ಫ್ಯಾಮಿಲಿ ಕಡೆಯಿಂದ ಕೂಡ ನಿಮಗೆ ಸಾಕಷ್ಟು ಒಳ್ಳೊಳ್ಳೆ ಪಾರ್ಟಿ ಫಂಕ್ಷನ್ಸ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಎಲ್ಲವೂ ಕೂಡ ನಿಮಗೆ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ನಿಮ್ಮ ಲೈಫ್ ಈ ತಿಂಗಳಲ್ಲಿ ಹೋಗುತ್ತೆ. ತುಂಬಾ ಚೆನ್ನಾಗಿದೆ, ಆತರ ಪಟ್ಟು ಗೋತ್ರ ಕೆಡಿಸ್ಕೊಂಡ್ರು ಅನ್ನೋ ಥರ ಮಾಡ್ಕೊಬೇಡಿ. ಸ್ವಲ್ಪ ತಾಳ್ಮೆಯಿಂದ ಹ್ಯಾಂಡ್ಲ್ ಮಾಡಿ, ಸ್ವಲ್ಪ ಮೆಡಿಟೇಷನ್ ಮಾಡಿ. ಎಲ್ಲಾದರೂ ಹೋಗಬೇಕು ಅಂದರೆ ಹೋಗ್ಬಿಟ್ಟು ಬನ್ನಿ, ಬಟ್ ಕೇರ್ಫುಲ್ ಆಗಿ ಇರಿ, ವಾಸ್ತವದಲ್ಲಿ ಇರಿ ಅಂತ ಹೇಳ್ತಾ ಇದೆ. ಒಂದು ಒಳ್ಳೆ ನಿರ್ಧಾರ ನಿಮ್ಮ ಜೀವನದಲ್ಲಿ ಇಷ್ಟು ಸಂತೋಷನ ಇಮ್ಮಡಿಗೊಳಿಸುತ್ತೆ. ಇದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಒಂದೇ ಒಂದು ತಪ್ಪು ನಿರ್ಧಾರ ಇದಿಷ್ಟು ನಿಮ್ಮಿಂದ ಕಸ್ಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಸೊ ಹೇಗೆ ಮಾಡ್ತೀರಾ, ಹೇಗೆ ನಿಭಾಯಿಸ್ತೀರಾ ನೋಡಿಕೊಂಡು ನಿಭಾಯಿಸಿ. ಎಸ್, ಡೆಫಿನೆಟ್ಲಿ ಇನ್ ನಿಯರ್ ಫ್ಯೂಚರಲ್ಲಿ ಆಗುತ್ತೆ. ಇಫ್ ಯು ಬಿಲೀವ್ ಮೆಡಿಟೇಷನ್ ಮಾಡಿ. ಸೊ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ ಇನ್ ನಿಯರ್ ಫ್ಯೂಚರಲ್ಲಿ ಆಗುತ್ತೆ. ಸೊ ಸಾಕಷ್ಟು ಅವಕಾಶಗಳು ಕೂಡ ಬರುತ್ತೆ. ಪ್ರಯತ್ನನ ನಿಲ್ಲಿಸ್ಬೇಡಿ, ಡೋಂಟ್ ಸ್ಟಾಪ್ ಸೋನು ಅಂತ ಇದೆ. ಸೊ ಲೆಟ್ ಗೋ ಮಾಡೋದನ್ನ ಲೆಟ್ ಗೋ ಮಾಡಿ, ನೋ ಮಾಡೋದನ್ನ ನೋ ಮಾಡಿ. ಸೊ ವೆಯ್ಟ್ ಮಾಡ್ತೀರಾ, ನೋ ಮಾಡ್ತೀರಾ, ಲೆಟ್ ಗೋ ಮಾಡ್ತೀರಾ, ವೆಯ್ಟ್ ಮಾಡ್ತೀರಾ, ಅಥವಾ ಮುಂದುವರಿಸ್ಕೊಂಡು ಹೋಗ್ತೀರಾ, ನಿಮ್ಮ ಇಷ್ಟ, ನಿಮಗೆ ಬಿಟ್ಟಂಥ ವಿಚಾರ. ಮುಂದೆ ಇನ್ನೂ ಸಾಕಷ್ಟು ಒಳ್ಳೇದು ಇದೆ ಅಂತ ಹೇಳ್ತಾ ಇದೆ. ಸೊ ಎಸ್, ನೋ ನೀಡ್ ಟು ವರಿ ಅಂತ ಕೂಡ ಹೇಳ್ತಾ ಇದೆ. ಬೇಕು ಅಂದರೆ ಬೇರೆಯವರ ಸಹಾಯನ ತಗೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬ ಕಾರ್ಡ್ಸ್ ತುಂಬ ಮೆಸ್ಸಿ ಆಗೋಗುತ್ತೆ, ಆಮೇಲೆ ಅದು ಸರಿಪಡಿಸ್ಲಿಕ್ಕೂ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು ಅದಕ್ಕೆ. ಮತ್ತು ಸಾರಿ ರೀಡಿಂಗ್ ಲೇಟ್ ಮಾಡಿದ್ದಕ್ಕೆ. ಎಸ್, ತುಂಟತನದ ಪ್ರೀತಿ ಫ್ಲರ್ಟ್ ಇದೆ. ನಿಮ್ಮ ಪ್ರೀತಿಗೆ ಇನ್ನೊಂದು ಅವಕಾಶ ಕೊಡಬೇಕು ಅನಿಸಿದ್ರೆ ಕೊಡಿ, ಇಲ್ಲಾಂದರೆ ಬೇಡ. ಓಕೆ, ಸೊ ಕೋಪದಿಂದ ಏನೂ ಆಗೋದಿಲ್ಲ. ಓಕೆನಾ, ಟೈಮ್ ಟೈಮ್ಗೆ ಊಟ ಮಾಡಿ. ಮಾರ್ಗದರ್ಶನ ಬರ್ತಾ ಇದೆ, ಹೀಲಿಂಗ್ ನಡೀತಾ ಇದೆ, ಪಾಸ್ಟ್ ಲೈಫ್ ಕರ್ಮ ಇದೆ, ಇಬ್ಬರದೂ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, ಕಾರ್ಮಿಕ್ ಸಂಬಂಧ ಇದೆ. ನಿಮ್ಮ ಪ್ರೀತಿನ ವ್ಯಕ್ತಪಡಿಸಿ, ಸೆಲ್ಫ್ ಲವ್ ನಿಮ್ಮನ್ನು ನೀವು ಪ್ರೀತಿಸಿ ಅಂತ ಕೂಡ ಹೇಳ್ತಾ ಇದೆ. ಇಲ್ಲಿ ಬರೀ ಅಟ್ರಾಕ್ಷನ್ನ, ಮುಖವಾಡದ ಪ್ರೀತಿನ ಅಥವಾ ನಿಜವಾದ ಪ್ರೀತಿನ ನೀವು ತಿಳ್ಕೊಂಡು ಆಮೇಲೆ ಮುಂದುವರಿಸಿ, ಆತರ ಪಡಬೇಡಿ ಅಂತ ಹೇಳ್ತಾ ಇದೆ. ನಿಜವಾದ ಪ್ರೀತಿಗೆ ವೆಯ್ಟ್ ಮಾಡಿ, ಬರೀ ಫಿಸಿಕಲ್ ಅಟ್ರಾಕ್ಷನ್ ಇದ್ದರೆ ಅದನ್ನು ಲೆಟ್ ಗೋ ಮಾಡಿ, ಮುಖವಾಡದ ಪ್ರೀತಿ ಇದ್ದರೆ ಅದಕ್ಕೆ ನೋ ಅಂತ ಹೇಳಿ. ನಿಮ್ಮ ಜೀವನದಲ್ಲಿ ಯಾವ ಸಿಚುವೇಶನಲ್ಲಿ ಇದ್ದೀರಾ ಅದನ್ನು ಸ್ವಲ್ಪ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆನಾ, ಸೊ ಎಸ್, ಮಕ್ಕಳ ಪ್ರಭಾವ, ಮಕ್ಕಳಿಗಾಗಿ ಸಪ್ರೇಷನಲ್ಲಿರೋರು ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಬಟ್ ನಿಮ್ಮ ಲೈಫಲ್ಲಿ ಸರಿಯಾದ ನಿರ್ಧಾರ ನೀವು ತಗೊಳ್ಬೇಕಾಗಿರೋಂಥ ಅಗತ್ಯ ಕೂಡ ಇದೆ.
So yes, your love life will transform when you learn to truly love yourself just as you are. You are perfect just the way you are. Accept this and you will be amazed by the changes bring into your life. So ಮೊದಲಿಗೆ ನಿಮ್ಮನ್ನ ನೀವು ನಂಬಿ, ನಿಮ್ಮನ್ನ ನೀವು ಪ್ರೀತಿಸಿ, ನೀವು ಹೇಗಿದ್ದೀರೋ ಹಾಗೆ ಸರಿಗಿದ್ದೀರಾ. ದೇವರು ನಿಮ್ಮನ್ನು ಯುನೀಕ್ ಆಗಿ ಸೃಷ್ಟಿ ಮಾಡಿದ್ದಾನೆ. ಅದನ್ನು ಒಪ್ಕೊಂಡು ಸೆಲ್ಫ್ ಲವ್ ಮಾಡ್ಕೊಂಡಿದ್ದ ತಕ್ಷಣವೇ ನಿಮ್ಮ ಲವ್ ಲೈಫಲ್ಲಿ ಇರುವಂಥ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಜೊತೆಗೆ ಯಾವುದು ನಿಮ್ಮ ಜೀವನದಲ್ಲಿ ಸರಿ ಇಲ್ವೋ, ಯಾವುದು ನಿಮಗೆ ಕೊನೆವರೆಗೂ ಕಮಿಟ್ಮೆಂಟ್ ಕೊಡೋದಿಲ್ವೋ, ಈ ಒಂದು ಸೈಡ್ ಲವ್ ಆಗಿದೆಯೋ ಅಥವಾ ನಿಮ್ಮನ್ನು ಬೇಕು ಅಂತ ಹೀನಮಾನವಾಗಿ ನೋಡುವಂಥದ್ದು, ಬರೀ ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥ ವ್ಯಕ್ತಿಗಳಿಂದ, ವಸ್ತುಗಳಿಂದ, ಅಂಥ ಪರಿಸ್ಥಿತಿಯಿಂದ ಹೊರಗೆ ಬನ್ನಿ. ಒಂದು ಕತ್ತಲೆಯ ಜೀವನದಲ್ಲಿ ನಿಮ್ಮ ಪ್ರೇಮ ಜೀವನ ಇದೆ, ಅದರಿಂದ ಬೆಳಕಿನ ಕಡೆಗೆ ಬನ್ನಿ ಅಂತ ಕೂಡ ಹೇಳ್ತಾ ಇದೆ. ಸೊ ಐ ಹೋಪ್ ಎಲ್ಲ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂದರೆ ಏನೋ ಒಂಥರ ಎನರ್ಜಿಲಿ ಇದ್ದೀರಾ, ಮೇ ಬಿ ನಿಮ್ಮ ಮೈಂಡ್ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ಆನೆ ಥರ ಇದ್ದವರು ಏನು ಯೋಚನೆ ಮಾಡಲಿಕ್ಕೆ ಆಗದಿರೋ ಅಂಥ ಪರಿಸ್ಥಿತಿಯಲ್ಲಿ ಇರಬಹುದು. ಸೊ ಲಯನ್ ಲಯನ್ ನೀವು ಸಿಂಹ, ಟೈಮ್ ಟು ಆ್ಯಕ್ಟ್ ಅಂತೆ, ಆ್ಯಕ್ಟ್ ಮಾಡಿ ಅಂದರೆ ಈಗ ನಿರ್ಧಾರ ತಗೊಳ್ಳಿ ಅಂತ. ಓಕೆ, ಥ್ಯಾಂಕ್ ಯು. ಸೊ ಪೀಸ್ ಆ್ಯಂಡ್ ಹಾರ್ಮನಿ ಇದೆ. ಸೊ ನಿಮ್ಮ ಮೇಲೆ ನಿಮಗೆ ಏನು ಅಪನಂಬಿಕೆ ಬರೆದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಸಕ್ಸಸ್ ಇದೆ, ಒಳ್ಳೆ ಪ್ಲ್ಯಾನ್ ಮಾಡಿ ಅದನ್ನು, ಒಳ್ಳೆ ನಿರ್ಧಾರಗಳು, ಒಳ್ಳೆ ಯೋಜನೆಗಳು, ಒಳ್ಳೆ ಉಪಾಯಗಳು. ಅಪಾಯ ಬಂದಾಗ ಉಪಾಯದಿಂದ ಪಾರಾಗಬೇಕು ಅಂತಾರಲ್ಲ, ಆ ಥರ ಸ್ವಲ್ಪ ಹೆಚ್ಚಿನ ಶ್ರಮ ಹಾಕಿ. ನಿಮ್ಮ ಬಗ್ಗೆ ಇಲ್ಲಸಲ್ಲದ ಆಪಾದನೆಗಳು ನಡೀತಾ ಇದೆ, ತುಂಬ ನಿಮ್ಮ ಬಗ್ಗೆ ಸುಳ್ಳು ಸುದ್ದಿಗಳು, ಗಾಸಿಪ್ಗಳು ಹರಿದಾಡ್ತಾ ಇದೆ. ಅದರಿಂದ ನಿಮ್ಮ ಮೆಂಟಲಿ, ಫಿಸಿಕಲಿ ಎಲ್ಲವೂ ಕೂಡ ಮೈಂಡ್ ಅಪ್ಸೆಟ್ ಆಗ್ತಾ ಇದೆ. ಇದೆಲ್ಲದರಿಂದ ಹೊರಗೆ ಬನ್ನಿ. ಹೋ ಗಾಳಿ ಸುದ್ದಿನ ಗಾಳಿಗೆ ಬಿಚ್ಚಿಬಿಡಿ. ಸೊ ಕನಸುಗಳು ಇದೆ, ಬಹಳಷ್ಟು ಆಸೆಗಳು ಇದೆ, ಅದನ್ನೆಲ್ಲ ಈಡೇರಿಸ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಆಗಸ್ಟ್ ತಿಂಗಳು ತುಂಬ ಇಂಪಾರ್ಟೆಂಟ್ ಇರಬಹುದು. ಸೊ ಪ್ರೊಟೆಕ್ಷನ್ ಫ್ರಮ್ ಎ ಪವರ್ಫುಲ್ ಫ್ರೆಂಡ್. ನಿಮ್ಮ ಫ್ರೆಂಡ್ ಒಬ್ಬರು ತುಂಬ ಪವರ್ಫುಲ್ ಆಗಿದ್ದಾರೆ ಅಂತ ಅನಿಸುತ್ತೆ. ಅವ್ರ ಕಡೆಯಿಂದ ನಿಮಗೆ ಸಾಕಷ್ಟು ರಕ್ಷಣೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಎಸ್, ತುಂಬ ಸಮಸ್ಯೆ ಇದೆ. ಊರೆಲ್ಲ ಡಂಗೂರ ಸಾರೋ ಅಂಥ ಫ್ರೆಂಡಿಂದ ದೂರ ಇರ್ರಿ. ಜೊತೆಗೆ ದುಡ್ಡಿನ ವಿಚಾರದಲ್ಲಿ ಹುಷಾರಾಗಿ ಇರಿ. ಏನೋ ಒಂದು ಅನೌನ್ಸ್ಮೆಂಟ್ ಕೂಡ ಬರೋದ್ರಲ್ಲಿ ಇದೆ. ಹೊಸ ಮನೆ ಕಟ್ಟಿದ್ದೀವಿ, ಕೇಳ್ರಪ್ಪೋ ಕೇಳಿ ಅನ್ನೋ ಥರ ಒಂದು ಸುದ್ದಿ ಬರೋದ್ರಲ್ಲಿ ಇದೆ. ಡೀಲಿಂಗ್ ಆರ್ ರಿಲೇಶನ್ಶಿಪ್ ವಿತ್ ವುಮೆನ್ ವಿತ್ ಬ್ಲಾಂಡ್ ಗ್ರೇ ಆರ್ ವೈಟ್ ಹೇರ್ ಅಂತ ಇದೆ. ಸೊ ಎಸ್, ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನವಂಬರ್ ಮಂತ್ ಕೂಡ ಇಂಪಾರ್ಟೆಂಟ್ ಆಗಿ ಇರಬಹುದು, ನವಂಬರಲ್ಲಿ ಆಗಬಹುದು. ಸೊ ಬಿಸ್ನೆಸ್ ವಿಚಾರದಲ್ಲಿ ತುಂಬ ಏನೋ ಮೋಸ ಹೋಗುವಂಥ ಸಾಧ್ಯತೆ ಇದೆ, ಹುಷಾರಾಗಿ ಇರಿ. ನಿಮ್ಮ ಸಕ್ಸಸ್ ಕೀ ನಿಮ್ಮ ಜೊತೆನೇ ಇರಲಿ. ಸನ್ರೈಸ್, ಎಸ್, ಹೊಸ ಕ್ರಿಯೇಟಿವ್ ಐಡಿಯಾಸ್ ನಿಮ್ಮ ಜೀವನಕ್ಕೆ ಬರಲಿ. ಹೊಸ ಜೀವನದ ಉದಯ ಆಗ್ತಾ ಇದೆ, ಹೊಸ ಬೆಳಕು, ಹೊಂಬೆಳಕು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಆಗಲೇ ಹೇಳ್ದಂಗೆ ಕತ್ತಲೆಯ ಜೀವನದಿಂದ ಬೆಳಕಿನೆಡೆಗೆ ನಿಮ್ಮ ಜೀವನ ನಡೀತಾ ಇದೆ. ಇಲ್ಲಿ ನರಿ ಬುದ್ಧಿಗೂ, ನಾಯಿ ಬುದ್ಧಿಗೂ, ನಿಯತ್ತಿನ ಬುದ್ಧಿಗೂ, ಹೊಂಚಾಕಿ ಹೊಡೆಯುವಂಥ ಬುದ್ಧಿಗೂ ವ್ಯತ್ಯಾಸ ತಿಳ್ಕೊಳ್ಳಿ. ನಿಮ್ಮ ಅದೃಷ್ಟದ ಕೀಲಿ ಕೈ ಹುಷಾರಾಗಿ ನೋಡ್ಕೊಳ್ಳಿ. ಐ ಹೋಪ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ವಾಗ್ದೇವಿ ಕನ್ನಡ ಚಾನಲ್ನ. ಬನ್ನಿ ಲೇಟರ್ಸ್ ನೋಡೋಣ. BCK ವದೆ ತಿಂತೀರಾ ಹಾಗೆಲ್ಲ ಮಾತಾಡಿದ್ರೆ, ಯಾರೋ ತುಂಬ ರಾಂಗ್ ರಾಂಗ್ ಆಗಿ ಮಾತಾಡ್ತಾರೆ. ಈ ಥರ ಮಾಡಿದ್ರೆ ನಾನು ಲೆಟರ್ಸ್ನೇ ಹೇಳೋದಿಲ್ಲ, ನಾನು ಏನೂ ಹೇಳೋದಿಲ್ಲ, ನಾನು ರೀಡಿಂಗೇ ಮಾಡೋದಿಲ್ಲ ನಿಮ್ಮವ್ರಿಗೆ. ಸೊ MGJ ಆರ್ MG ಆರ್ VW
ಯಾರೋ ಸಮ್ ಬಾಸ್ಟರ್ಡ್ಸು ನಾ ಲೆಟರ್ ಮಾಡ್ತಾ ಇದ್ದಾರೆ, ರಾಂಗ್ ರಾಂಗ್ ಬ್ಯಾಡ್ ಬ್ಯಾಡ್ ಥಿಂಗ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ, ಅವರ ಎನರ್ಜಿ ನಷ್ಟ ಆಗಿಬಿಡಲಿ. ಓಕೆ, ಮಿಲ್ಸ್ ತಮಿಳ್ನಾಡು. ತಮಿಳ್ನಾಡಲ್ಲಿ ನಿಮಗೇನೋ ಕೆಲಸ ಸಿಗ್ಬೋದು, ವೇಲೂರಲ್ಲಿ ಕೆಲಸ ಸಿಗ್ಬೋದು. ಸೊ ಎಸ್, ಪ್ರಾಪರ್ಟಿ ಕೂಡ ತಗೊಬೋದು ತಮಿಳ್ನಾಡಲ್ಲಿ. PTF. ಓಕೆ, ಸ್ವಿಝರ್ಲ್ಯಾಂಡ್ ಕೂಡ ಅನ್ನಿಸ್ತಾ ಇದೆ ನನಗೆ. ಓಕೆ, ಸೊ ನಿಮ್ಮನ್ನ ಮತ್ತೆ ಮ್ಯಾನೇಜರ್ ಪೋಸ್ಟಿಂದ ಇಳಿಸ್ಬಿಟ್ಟಿದ್ರೆ ಮತ್ತೆ ನಿಮಗೆ ಮ್ಯಾನೇಜರ್ ಪೋಸ್ಟ್ ಕೊಡ್ಬೋದು. ವಾಂಟೆಡ್ ಲಿಸ್ಟಲ್ಲಿ ನೀವು ಸೇರ್ಕೊಂಬಿಡ್ಬಹುದು, ಖಂಡಿತ ಆ ಥರದ್ದು ಒಂದು ಎನರ್ಜಿ ಇದೆ. ತಮಿಳ್ನಾಡಿನ ಎನರ್ಜಿ ಜಾಸ್ತಿ ಬರ್ತಾ ಇದೆ ನನಗೆ. ಮೆಲುಕು ಹಾಕ್ತೀರಾ ಹಳೆ ನೆನಪುಗಳನ್ನ ಅಂತ ಕೂಡ ಹೇಳ್ತಾ ಇದೆ. ತುಂಬ ಸ್ಟಿಫಾಗಿ ಇರಬೇಡಿ, ಆರಾಮಾಗಿ ಇರಿ ಅಂತ ಹೇಳ್ತಾ ಇದೆ. ತುಂಬ ಎನರ್ಜಿ ಬರ್ತಾ ಇದೆ, ನಾನು ಇಲ್ಲೇ ನಿಲ್ಲಿಸ್ತೀನಿ. ತುಂಬ ಯಾರೋ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋರು ನೋಡ್ತಾ ಇದ್ದೀರಾ. BCKMGRJVWNTNMELKPTF. ಎಸ್, ZF ಇದೆ. ಸೊ ಇಷ್ಟಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗ್ದೇವಿ ಕನ್ನಡ ಚಾನಲ್. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.